ಚಿತ್ರಹಿಂಸೆ ಹರಿನಾಮಸ್ಮರಣೆ ಹರಿನಾಮಸ್ಮರಣೆ. ಹೌದು ತಂದೆ, ನನಗೆ ಗೊತ್ತಿರುವುದು ಒಂದೇ, ಹರಿನಾಮ ಸ್ಮರಣೆ. ಹರಿಯಂದರೆ ಅವನಾರು, ಹರಿಯಂದರೆ ಅವನಾರು, ಹರಿಯಂದರೆ ಅವನಾರು. ಧೌನವನೆದುರಿಗೆ ಧೈರ್ಯದ ನಿಲ್ಲು, ಗುಂಡಿಗೆ ಇರುವ ಗಂಡವನೇನು. ಹರಿಯಂದರೆ ಅವನಾರು, ಹರಿಯಂದರೆ ಅವನಾರು. ನನ್ನಂತೆ ಹವ ಮೃತ್ಯು ಗೆದ್ದಂತ ಮಹಾಮಹಿಮನೇನೋ, ನನ್ನ ತಾತ ಬ್ರಹ್ಮನ್ನಂತೆ ಹವ ತುರ್ತು ಗದ್ದವೇನೋ. ನನ್ನಂತೆ ಹವ ಮೃತ್ಯು ಗೆದ್ದಂತ ಮಹಾಮಹಿಮನೇನೋ, ನನ್ನ ತಾತ ಆ ಬ್ರಹ್ಮನಂತೆ ಅವ ಸೃಷ್ಟಿಕರ್ತನೇನೋ. ನನ್ನಯ ಕುಲ ದೈವ ಆ ಶಿವನಿಗೆ ಸಮನೇನೋ. ನನ್ನಯ ಕುಲ ದೈವ ಆ ಶಿವನಿಗೆ ಸಮನೇನೋ. ಮಾಯಗಾರನು ಮೋಸಗಾರನು ನನಗೆ ತಿಳಿಯದೇನು. ಅವ ಮಾಯಗಾರನು ಮೋಸಗಾರನು ನಿನಗೆ ತಿಳಿಯದೇನು. ಹರಿಯೆಂದರೆ ಅವನಾರು, ಹರಿಯೆಂದರೆ ಅವನಾರು. ಧೌನವನೆದುರಿಗೆ ಧೈರ್ಯದ ನಿಲ್, ಗುಂಡಿಗೆ ಇರುವ ಗಂಡವನೇನು. ಹರಿಯೆಂದರೆ ಅವನಾರು, ಹರಿಯೆಂದರೆ ಅವನಾರು, ಹರಿಯೆಂದರೆ ಅವನಾರು. ಹರಿಯೆಂದರೆ ನನ್ನ ಜೀವ, ಹರಿಯೆಂದರೆ ನನ್ನ ಪ್ರಾಣ. ಹೋಗು. ಸೇನಾಪತಿ, ಸೆಳೆದುಕೊಂಡು ಹೋಗು ನನ್ನನ್ನು. ತಳ್ಳು ಕಾರಾಗೃಹಕ್ಕೆ. ಅನ್ನ ನೀರನ್ನು ಕೊಡಬೇಡಿ. ಉಪವಾಸದಿಂದ ನರಳಿ ಸಾಯಲಿ. ಹರಿಸ್ಮರಣೆ ಹೊಟ್ಟೆ ಸುಮ್ಮಿಸದೆಂಬ ಸತ್ಯ ತಿಳಿದ ಮೇಲೆ ಕರೆತನ್ನಿ. ಸೆಳೆದುಕೊಂಡು ಹೋಗಿ. ಬೇಡಿ ಸ್ವಾಮಿ, ಬೇಡಿ, ದುಡುಕಬೇಡಿ. ನಾನು ಅವನಿಗೆ ತಿಳುವಳಿಕೆ ಹೇಳುತ್ತೇನೆ. ಹರಿಯದ ಕಂದನನ್ನು ಶಿಕ್ಷಿಸುವುದು ಯಾವ ಧರ್ಮ? ಅರಿಯದ ಕಂದ ಕಯಾದು, ವಿಷವೃಕ್ಷವನ್ನು ಮೊಳಕೆಯಲ್ಲಿ ಚೂಟಿ ಹಾಕಬೇಕು. ಅಲಕ್ಷ್ಯ ಮಾಡಿದರೆ ನಮ್ಮ ಸತ್ಯಕ್ಕೆ ನಾಶಕ್ಕೆ ನಾವೇ ಕಾರಣವಾಗಬೇಕಾಗುತ್ತದೆ. ಬೇಡಿ ಸ್ವಾಮಿ, ಬೇಡಿ, ದುಡುಕಬೇಡಿ ಸ್ವಾಮಿ. ನಾನು ಅವನಿಗೆ ತಿಳುವಳಿಕೆ ಹೇಳುತ್ತೇನೆ. ಕಂದ ಪ್ರಹ್ಲಾದ, ಮಕ್ಕಳು ಯಾವಾಗಲೂ ತಂದೆಯ ಮಾತನ್ನೇ ಕೇಳಬೇಕು. ಅದೇ ಅವರಿಗೆ ಶ್ರೇಯಸ್ಸು. ಆಗಲಮ್ಮ. ನೋಡಿದಿರಾ ನೋಡಿದಿರಾ ಸ್ವಾಮಿ? ಕೇಳಿ, ಈಗ ಕೇಳಿ. ಅವನು ನಿಮ್ಮ ಮಾತನ್ನು ಕೇಳುತ್ತಾನೆ, ತಿರಸ್ಕರಿಸುವುದಿಲ್ಲ. ಕೇಳಿ, ಬೇಕಾದನ್ನು ಕೇಳಿ. ನಾನು ಹೇಳಿದಂತೆ ಕೇಳುವಿಯಾ ಮಗನೇ? ಹೇಳು ತಂದೆ. ಹೇಳು. ಓಂ ನಮೋ ಹಿರಣ್ಯಕಶ್ಯಪಾಯ. ಓಂ ನಮೋ ನಾರಾಯಣಾಯ. ಕಯೋದು ಇವನು ಸಾಧಾರಣಲ್ಲ. ನಮಗೆ ಮಗನಾಗಿ ಹುಟ್ಟಿರುವ ಜನ್ಮಾಂತರದ ಶತ್ರು ಮಹೇಂದ್ರ. ದೈತ್ಯೇಂದ್ರ, ಮಹೇಂದ್ರ, ನಿನ್ನ ವಜ್ರದಿಂದ ಪ್ರಹ್ಲಾದನ ಚಿತ್ರ ಮಾಡಿಬಿಡು. ಬೇಡಿ ಸ್ವಾಮಿ, ಬೇಡಿ. ನಿಮ್ಮ ವಂಶವನ್ನೇ ನಿರ್ಮೂಲನ ಮಾಡಬಂದ ಇದ್ದರು ಹೇಗ ಪ್ರಹ್ಲಾದನನ್ನು ನೀವೇ ಕೊಲ್ಲಿ ಎಂದರೆ ಸುಮ್ಮನೆ ಬಿಡುವನೇನು? ಆ ಚಿಂತೆ ನಿನಗೆ ಬೇಡ ತಾಯಿ. ಎಲ್ಲರೂ ಯಾವಾಗಲೂ ಒಂದೇ ರೀತಿಯಾಗಿರುವುದಿಲ್ಲ. ಅಂದು ಅಜ್ಞಾನದಿಂದ ಚಾತುರ್ಯಗೊಳಿಸಿದ ಆ ಇಂದ್ರನೇ ಬೇರೆ, ಹಿಂದು ನೊಂದು ಕಂಗಾಲಾಗಿರುವ ಈ ಇಂದ್ರನೇ ಬೇರೆ. ದೈತ್ಯೇಂದ್ರ, ನಿನ್ನ ಮಗನನ್ನು ಕೊಲ್ಲಿಸುವಷ್ಟು ಕಠಿಣನಾಗಬೇಡ. ಅವನನ್ನು ಕೊಲ್ಲುವಿಯೋ ಇಲ್ಲ ಬುಗಳು? ನನ್ನಿಂದ ಸಾಧ್ಯವಿಲ್ಲ. ಸಾಧ್ಯವಿಲ್ಲ. ನಾನಿಲ್ಲದ ಸಮಯದಲ್ಲಿ ಗರ್ಭದಲ್ಲಿದ್ದ ಅರ್ಭಕನನ್ನು ನಾಶ ಮಾಡಲು ಬಂದ ನಿನಗೆ ನನ್ನ ಆಜ್ಞೆಯನ್ನು ಪಾಲಿಸಲು ಸಾಧ್ಯವಿಲ್ಲ. ಅಂದು ಈ ಪ್ರಹ್ಲಾದ ಕುಮಾರನನ್ನು ಕೊಲ್ಲಲು ಪ್ರಯತ್ನಿಸಿದ್ದಕ್ಕೆ ಹಿಂದು ಸ್ಥಾನಭ್ರಷ್ಟರಾಗಿ ನಿನ್ನ ಹಡಿಯಾಳಾಗಿ ಹರಿದಾಡುತ್ತಿದ್ದೇವೆ. ಹಿಂದು ಇವನನ್ನು ಕೊಂದೇ ಬಿಟ್ಟರೆ ಇನ್ನಾವ ದುರ್ಗತಿ ಕಾದಿದೆಯೋ ಏನೋ. ಇವನನ್ನು ಕೊಲ್ಲಲು ನನ್ನಿಂದ ಸಾಧ್ಯವಿಲ್ಲ. ನಿನ್ನಿಂದಾಗದು. ತೊಲಗಾಚೆ. ಅಗ್ನಿ, ಅಗ್ನಿ, ಈ ಪ್ರಹ್ಲಾದನ್ನು ಒಂದು ಬಾರಿಗೆ ಹಪ್ಪಿಕೊಂಡು ಬೂದಿ ಸಹ ಉಳಿಯದಂತೆ ಬಸ್ಸು ಓಡಿಬಿಡು.
ಕೋಪದಿಂದ ಮಗನನ್ನು ಕಳೆದುಕೊಂಡು ಆಮೇಲೆ ಎತ್ತರೆ ಪ್ರಯೋಜನ ಇಲ್ಲ. ಮಗನು ವಾಪಸ್ಸು ಬರುವುದಿಲ್ಲ ಮಹೇಂದ್ರ. ಬೇಕಾಗಿಲ್ಲ, ಮತ್ತೊಂದು ಬರಕೂಡಂದೇ ಈ ಆಜ್ಞೆ. ಬೇಡಿ ಸ್ವಾಮಿ, ಬೇಡಿ ಸ್ವಾಮಿ. ಪ್ರಹ್ಲಾದ! ಮುಗಿಯಿತು, ಸಂಪೂರ್ಣವಾಗಿ ಮುಗಿದು ಹೋಯಿತು. ನನ್ನ ಸಾಮ್ರಾಜ್ಯದಲ್ಲಿ ನನ್ನ ವೈರಿ ಹರಿಯ ನಾಮೋಚ್ಚಾರಣೆ. ನಿನ್ನ ಭಕ್ತರು ಕೆಡುವುದು ಉಂಟೆ, ಬೆಂಕಿಯ ಜ್ವಾಲೆ ಸುಡುವುದು ಉಂಟೆ. ನಿನ್ನ ಭಕ್ತರು ಕೆಡುವುದು ಉಂಟೆ, ಬೆಂಕಿಯ ಜ್ವಾಲೆ ಸುಡುವುದು ಉಂಟೆ. ಹರಿ ಹರಿ ಎನ್ನುವ ಜೀವಿಯ ಬಳಿಗೆ ಹರಿ ಹರಿ ಎನ್ನುವ ಜೀವಿಯ ಬಳಿಗೆ ಯಮನ ಪಾಶ ಬರುವುದು ಉಂಟೆ. ನಾರಾಯಣ ಹರಿ ನಾರಾಯಣ, ನಾರಾಯಣ ಹರಿ ನಾರಾಯಣ, ನಾರಾಯಣ ಹರಿ ನಾರಾಯಣ. ಅಮ್ಮ ಅಮ್ಮ, ಪ್ರಹ್ಲಾದ, ಹತ್ತಿರ ನಿನ್ನನ್ನು ಸುಡಲಿಲ್ಲವೇ ಕಂದ? ಇಲ್ಲವಮ್ಮ, ಹರಿಸ್ಮರಣೆ ಮಾಡುವವರಿಗೆ ಯಾವ ಅಪಾಯವೂ ತಟ್ಟುವುದಿಲ್ಲ. ತಂದೆ, ಶ್ರೀಹರಿ ಭಕ್ತರ ಶೇಖನು, ಸರ್ವಶಕ್ತನು. ದ್ವೇಷವನ್ನು ಬಿಟ್ಟು ನೀನು ಅವನ ಧ್ಯಾನ ಮಾಡಿದರೆ ನಾನು ಅವರ ಧ್ಯಾನ ಓಡಬೇಕು. ಸೇನಾಪತಿ, ಸೆಳೆದು ಮುಂದೆ ಹೋಗುವನನ್ನು ಹೇಗಾದರೂ ಸರಿ ಅವನ ಸತ್ತ ಸುದ್ದಿಯನ್ನು ತಿಳಿಸಿದರೆ ಸಾಕು. ಕೈಯಾದು. ಸ್ವಾಮಿ, ಬೇಡಿ. ಹ್ಮ್ ಪ್ರಹ್ಲಾದ, ಕಂದ. ಕುಮಾರ, ಪ್ರಹ್ಲಾದ. ಬಾಮ್ಮ. ನೀನು ನಾನು ನಾ ಹೆತ್ತ ಮಗನೇ, ನಾ ಬೆಳೆಸಿದ ಹಿರಣ್ಯಕಶಿಪುವೆ? ಏಕೆ ಸಂದೇಹವೇ? ನನಗೆ ಹಾಗೆ ಕಾಣುತ್ತಿಲ್ಲ. ಏಕೆ, ಏನಾಗಿದೆ ಅಂತ ಅಪರಾಧ ನನ್ನಿಂದ? ನೀನು ವರ ಪಡೆದು ಬಂದ ಮೇಲೆ ಮೊದಲಿನಂತಿಲ್ಲ. ನಿನ್ನ ರೀತಿ ನೀತಿಗಳೇ ಬದಲಾಗಿರುವುದು. ಹೌದು, ಏನಾಯಿತು ಈಗ? ನೀನೇ ಅಭಿನವ ಪರಮೇಶ್ವರನಂತೆ. ನನಗೆ ಹಾಗೆ ಕಾಣುತ್ತಿಲ್ಲ. ನಿನ್ನ ಅಹಂಕಾರ ತುಂಬಿ ತುಳುಕುತ್ತಿದೆ. ತುಳುಕಲಿ. ನಿನ್ನ ಈ ನೋಟದಲ್ಲಿ ಕರುಣೆಯ ನೆರಳೇ ಇಲ್ಲ, ಕಟುಕತನ ಎದ್ದು ಕಾಣುತ್ತಿದೆ. ಕಾಣಲಿ. ಹೆತ್ತ ಮಗನನ್ನೇ, ಆ ಸುಕಂದನನ್ನೇ ಕೊಲ್ಲಿಸಲು ಆಜ್ಞಾಪಿಸಿರುವೆಲ್ಲ ಏಕೆ? ಅವನನ್ನ ಶತ್ರು. ಅವನು ನಿನ್ನ ಮಗನಲ್ಲವೇ? ತಂದೆಗೆ ಹೇವಿತೇನಾದ ಮಗನಲ್ಲ, ಅವನು ಶತ್ರು. ತಾಯಿಗೆ ಅವಿನಾಗಿ ನಡೆದುಕೊಂಡವನು ವೈರಿ ತಾನೇ. ಏನಂದೆ? ತಾಯಿಗೆ ಹೇವಿತೇನಾದ ಮಗನು ವೈರಿ ತಾನೆ. ಹಾಗೆ ತಿಳಿದುಕೋ. ಹಿರಣ್ಯ, ಹಿರಣ್ಯ, ತಾಯಿ ಎಂಬ ಮಮತೆಯೂ ಇಲ್ಲವೇನು ನಿನಗೆ? ಏಕಿಲ್ಲ, ಅಪಾರವಾಗಿದೆ, ಅಪಾರವಾಗಿದೆ. ಇಲ್ಲ ಇಲ್ಲ, ಸುಳ್ಳು ಹೇಳುತ್ತಿರುವೆ. ಈಗ ನಿನ್ನಲ್ಲಿ ಹಿರಿಯರಿಗೆ ಕಿರಿಯರಿಗೆ ಕೊಡಬೇಕಾದ ವಿನಯ ವಿಧೇಯತೆ ಇಲ್ಲ, ಅಭಿಮಾನವೂ ಇಲ್ಲ. ಅಮ್ಮ, ನಾನೇನು ಇನ್ನು ತೊಟ್ಟಿಲ ಕೂಸಲ್ಲ. ತೊಡೆ ಮೇಲೆ ಕುಳಿತು ನೀನು ಹೇಳುವ ಅರ್ಥಹೀನ ಕಥೆಗಳನ್ನು ನಂಬುವ ಅಪ್ರಬುದ್ಧ ನಾನಲ್ಲ. ನನ್ನ ಕಂಡರೆ ಬ್ರಹ್ಮ ಬೆದರುವ, ಹೊರ ಹೆದರುವ, ಹರಿದು ಕೆಟ್ಟು ಓಡುವ. ಶಿವ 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 ಶಿವ, ಅಹಂಕಾರದಿಂದ ನಿನ್ನ ಬುದ್ಧಿ ಕೆಟ್ಟು ಹೋಗಿದೆ. ಪರಶಿವನನ್ನೇ ಮರೆತು ದೈವತ್ತನ್ನೇ ಮರೆತಿರುವ ನಿನಗೆ ಇನ್ನಾವ ಶಕ್ತಿಯೂ ಸಹಾಯಕ್ಕೆ ಪಡಲಾರದು. ಸಾಗು ಮೂಡನ ಪ್ರಲಾಪ. ನೀನಲ್ಲದೆ ಬೇರೆ ಯಾರಾದರೂ ಈ ಮಾತನ್ನಾಡಿದ್ದರೆ ಅವರ ನಾಲಿಗೆಯನ್ನು ಸೆಳಿ ಬಿಡುತ್ತಿದ್ದೆ. ಛೀ ಪಾಪಿ, ಹೆಣ್ಣಿನ ನಿಷ್ಠುಸಿರಿನಿಂದ
ನೀನು ದಗ್ಧವಾಗಿ ಹೋಗುವಿ. ನನ್ನ ಸೊಸೆಯ ನಿಟ್ಟೆಸರಿನಿಂದ ನೀನು ಸುಟ್ಟು ಭಸ್ಮವಾಗಿ ಹೋಗುವೆ. ಹಿರಣ್ಯ, ನೀನು ಸುಟ್ಟು ಭಸ್ಮವಾಗಿ ಸರ್ವೇಶ್ವರನ ವಿವೇಕವಾಣಿ, ಹಿರಣ್ಯ, ಸರ್ವಜ್ಞನಿಗೆ ಬುದ್ಧಿಯ ಮಾತುಗಳು. ಹಿರಣ್ಯ, ಯಾರಲ್ಲಿ ಸೆಳೆದುಕೊಂಡು ಹೋಗಿ ಈ ಮುದುಗುವೆಯನ್ನು ಅವಳ ಆಶ್ರಮಕ್ಕೆ ತಳ್ಳಿ ಬನ್ನಿ. ಹಿರಣ್ಯ, ಹಿರಣ್ಯ, ನೀನು ಉದ್ಧಾರವಾಗಲಾರೆ, ನೀನು ಉದ್ಧಾರವಾಗಲಾರೆ, ನೀನು ಉದ್ಧಾರವಾಗಲಾರೆ. ಸ್ವಾಮಿ, ಸ್ವಾಮಿ, ನೋಡಿದಿರ ಸ್ವಾಮಿ, ನೋಡಿದಿರ? ದೇವಿ, ನನ್ನ ಕಂದನಿಗೆ ಮೃತ್ಯುವು ಬೆನ್ನಟ್ಟಿಕೊಂಡು ಬರುತ್ತಿದ್ದರು. ಅವನನ್ನು ರಕ್ಷಿಸಲು ನಾನು ಏನು ಮಾಡಲಿ? ನನ್ನ ಕಂದನನ್ನು ರಕ್ಷಿಸುವರಾರು ಸ್ವಾಮಿ? ದೇವಿ, ನಿನಗೆ ನೆನಪಿದೆಯೇ? ಸ್ವಾಮಿ, ಅದೊಂದು ದಿನ ಭಯಂಕರನಾದ ರುದ್ರನು ತನ್ನ ಕೆಂಜಟಗಳನ್ನು ಪತರಿಸಿಕೊಂಡು ಪ್ರದೋಷ ಕಾಲದಲ್ಲಿ ಸಂಚಾರ ಮಾಡುವಾಗ ಸತಿಪತಿಗಳೀರುವರು ಕೂಡಿದರೆ ಇಂತಹ ಮಕ್ಕಳೇ ಹುಟ್ಟುತ್ತಾರೆ. ಲೋಕ ಕಂಟಕರಾಗಿ ಅನಂತ ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸಬೇಕಾಗುತ್ತದೆ. ಹಾಗಾದರೆ ನನ್ನ ಕಂದನನ್ನು ರಕ್ಷಿಸುವರಾರು ಸ್ವಾಮಿ? ನನ್ನ ಮಗನ ಗತಿ ಏನು? ಅಯ್ಯೋ ಮರುಳೆ, ಇನ್ನೂ ನಿನಗೆ ಮಗನ ಮೇಲಿನ ವ್ಯಾಮೋಹ ಹೋಗಲಿಲ್ಲವೇ? ಬಿಡು ದೇವಿ, ಆ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡಿ ಕಾಲವನ್ನು ಕಳೆಯೋಣ. ಬಾ. ಜಟ ಚೋಟ ಗಂಗಾ ಮಕುಟ ಶಶಿಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ಹೇಮಕೂಟ ತಟ ನಿವಾಸ ದಿಟ ನಟವರ ಪಂಡಿತ ಜಟ ಜಟ ಜೋಟ ಗಂಗಾ ಮಕುಟ ಶೈಲಲಾಟ ಶೋಭಿತ ಜಟ ಜೋಟ ಗಂಗಾ ಮಕುಟ ಶೈಲಲಾಟ ಶೋಭಿತ ದೇವಕೂಟ ತಟ ನಿವಾಸ ದೇವಕೂಟ ತಟ ನಿವಾಸ ದಿಟ ನಟವರ ಪಂಡಿತ ಜಟಾಜೂಟ. ಗಿರಿಜಾವರ ಡಮರುಗದರ ಗಿರಿಜಾವರ ಡಮರುಗದರ ಸುಂದರ ಶಿವಶಂಕರ ಗಿರಿಜಾವರ ಢಮರುಗಧರ ಸುಂದರ ಶಿವಶಂಕರ ಕೃಪಾಸಾಗರ ಗುಣಗಂಭೀರ ಕೃಪಾಸಾಗರ ಗುಣಗಂಭೀರ ಪಾರ ಪಾರ ಶ್ರೀಹರ ಪಾರ ಪಾರ ಶ್ರೀಹರ ಜಟಾಜೂಟ ಗಂಗಾ ಮಕುಟ ಶೈಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ದಿಟ ನಟವರ ಪಂಡಿತ ಜಟಾಜೂಟ. ಪಶುಪತೀಶ ವಸುಮತೀಶ ನಗ ಜನ ಪರಿಪಾಲನ ಲೋಕನಾಥ ಶ್ರೀ ಮಹೇಶ ಪಾಹಿ ಪರಮ ಪಾಲಕ ತ್ರಿಭುವನ ಪರಿಪಾಲಕ
ನೇತ್ರಧರ ತ್ರಿಶೂಲಧರ ತ್ರಿಪುಂಡನೊತ್ತದ ತಾರಕ ಜಯಶೀಲಲಾಟ ಶೋಭಿತ ದೇವದೂತ ನಟನಿವಾಸ ಹೇಮಕೂಟ ಕಟ ನಿವಾಸ ನಿಧನದವರ ವಂದಿತ ಜಯಶೀಲಲಾಟ ಶೋಭಿತ ಅಯ್ಯ ಪ್ರಹ್ಲಾದ, ಹರಿನಾಮ ಸ್ಮರಣೆ ಬಿಟ್ಬಿಡಯ್ಯ. ನಾನು ಹೇಳದ್ ಮಾತು ಕೇಳಯ್ಯ ಸ್ವಲ್ಪ. ಅಯ್ಯ ಭಟ್ಟರೇ, ನಾನು ಹರಿನಾಮ ಸ್ಮರಣೆ ಬಿಡಲು ಸಾಧ್ಯವಿಲ್ಲ. ಅಯ್ಯ ಛತ್ರಿ, ಹೇಳಯ್ಯ ಪಿತ್ರಿ. ಏನಾರು ಒಂದು ಐಡಿಯಾ ಮಾಡಿ. ಆನೆ ತರ ದೇಹ ಸಾಕೊಂಡಿದೀಯಾ? ಆನೆ ತರ ಇದೀಯಾ? ಏನಾರು ಒಂದು ಉಪಾಯ ಹುಡುಕಯ್ಯ. ಆನೆ ತರ ಇದೀಯಾ ಅಂದೆ. ಅಲ್ಲಿ ನೋಡಲ್ಲ ಆನೆ ಕೇಳಿ ತುಳಿಸ್ಬಿಡಲ್ಲ. ಬಾ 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 ಬಾ. ಆನೆಯು ಕೂಗಲು ಬಂದವ ನೀನು, ಬಾಲಕನಾನೆ ಮರೆಯುವುದೇನೋ. ಆನೆಯು ಕೂಗಲು ಬಂದವ ನೀನು, ಬಾಲಕನಾನೆ ಮರೆಯುವುದೇನೋ. ಸಾವಿಗೆ ನಾನು ಅಂಜುವನೇನೋ, ಸಾವಿಗೆ ನಾನು ಅಂಜುವನೇನೋ. ಕರೆದುಕೋ ಹರಿಯೇ ನನ್ನ ನೀನು, ನಾರಾಯಣ ಹರಿ ನಾರಾಯಣ, ನಾರಾಯಣ ಹರಿ ನಾರಾಯಣ, ನಾರಾಯಣ ಹರಿ ನಾರಾಯಣ. ಏನಯ್ಯ ಆನೆ ಕೇಳಿ ತುಳಿಸ್ಬಿಡ್ತಾಯಿಲ್ವಲ್ಲಯ್ಯ? ಏನಾರು ಮಾಡಿ ಸಾಯಿಸ್ಬೇಕಲ್ಲಯ್ಯ? ಏನ್ ಮಾಡೋದು ಈಗ? ಏನಾರು ಒಂದು ಉಪಾಯ ಹುಡುಕಯ್ಯ. ಏನಯ್ಯ ಉಪಾಯ ಹುಡುಕಿ ಹುಡುಕಿ ನನಗೂ ಸಾಕಾಯ್ತು ಕಣಯ್ಯ. ಪ್ರಹ್ಲಾದನ್ ಸಾಯಿಸೋರ್ಗೆ ಅವನು ಹಿಡಿದು ಆಟಿಗೆ ಎಂದೆ, ಗರುಡವ ಕರೆದು ವಾನವೆಂದೆ. ಅವನು ಹಿಡಿದು ಆಟಿಗೆ ಎಂದೆ, ಗರುಡವ ಕರೆದು ವಾನವೆಂದೆ. ನಿನ್ನ ಲೀಲೆಯ ಅರಿತವರಿಲ್ಲ, ನಿನ್ನ ಲೀಲೆಯ ಅರಿತವರಿಲ್ಲ, ನಂಬಿದ ಜನರಿಗೆ ಭಯವೇ ಇಲ್ಲ. ನಾರಾಯಣ ಹರಿ ನಾರಾಯಣ, ನಾರಾಯಣ ಹರಿ ನಾರಾಯಣ, ನಾರಾಯಣ ಹರಿ ನಾರಾಯಣ. ಈ ಮೌನವು ನಿನಗೇಕೆ ಸ್ವಾಮಿ, ಮನವು ಕರಗದೆ
ಮನವು ಕಾಣಾಗದೆ ಈ ಮೌನವು ನಿನಗೆ ಸ್ವಾಮಿ ಮನವು ಕರೆದರೆ
ಪ್ರಹ್ಲಾದ ಕಂದ ಕುಮಾರ ಭಟ್ಟರು ನಿನಗೆ ಶಿಕ್ಷೆಯನ್ನು ಕೊಡಲಿವೆ ಕಂದ. ಕೊಟ್ಟರಮ್ಮ. ಆನೆ ಬಳಿಯ ತಳ್ಳಿದರು, ಸರ್ಪಗಳನ್ನು ಬಿಟ್ಟರು, ಬೆಟ್ಟದಿಂದ ತಳ್ಳಿದರು. ಆದರೆ ಅವುಗಳು ನನಗೆ ಏನು ಮಾಡಲಿಲ್ಲ. ಅಗ್ನಿ ಸುಡಲಿಲ್ಲ, ಆನೆ ತುಳಿಯಲಿಲ್ಲ, ಸರ್ಪ ಕಚ್ಚಲಿಲ್ಲ. ಇಲ್ಲ ಇಲ್ಲ, ನನ್ನ ಕಂದನದು ಯಾವ ತಪ್ಪು ಇಲ್ಲ. ಅವನಿಗಾರು ಹೇಳಿಕೊಟ್ಟಿಲ್ಲ. ಅವನ ಗ್ರಹತಿಗಳಿಂದ ಅವನು ಈ ರೀತಿ ಆಡುತ್ತಿರುವನು. ಸ್ವಾಮಿ, ನೀವು ನನ್ನ ಕಂದನಿಗೆ ಕೊಟ್ಟಿರುವ ಯಾತನೆಯನ್ನು ಕೇಳಿ ನನ್ನ ಹೃದಯವೇ ಒಡೆದು ಹೋಗುತ್ತಿರುವುದು. ಸ್ವಾಮಿ, ಒಡೆದು ಹೋಗುತ್ತಿರುವುದು. ಮೊದಲು ನನ್ನನ್ನು ಕೊಂದು ಬಿಡಿ. ನಾನು ಬದುಕಿರುವಾಗಲೇ ನನ್ನ ಕುಮಾರನ ಸಾವನ್ನು ನಾನು ನೋಡಲಾರೆ ಸ್ವಾಮಿ, ನಾನು ನೋಡಲಾರೆ ಸ್ವಾಮಿ. ನಾನಾರು ಕಶ್ಯಪ ಬ್ರಹ್ಮನ ಮಗ, ದಿತಿಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ. ವಿಧಾತನಿಂದ ವಿಧಿ ಬರಹವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ. ಅತಿಥಿಯ ಮಕ್ಕಳ ಹಟ್ಟಹಾಸವನ್ನು ಸುಟ್ಟು ಆದಿತ್ಯನ ಹಟ್ಟಹಾಸವನ್ನು ಮಟ್ಟ ಹಾಕಿದ ಸಾಹಸಿ. ಅತಳ ವಿತಳ ಸುತಳ ರಸಾತಳ ತಳಾತಳ ಮಹಾತಳ ಪಾತಾಳಗಳನ್ನು ಪಾದದಲ್ಲಿ ತುಡಿದಿಟ್ಟ ಪರಾಕ್ರಮಶಾಲಿ. ಹಡಿಯಿಟ್ಟರೆ ಬೆರೆಯುವುದು ಭೂಮಿ, ತಲೆ ಎತ್ತಲು ಬೆಚ್ಚುವುದು ಭಾನು, ಕೈ ಎತ್ತಲು ನಡುಗುವುದು ಸೃಷ್ಟಿ. ಚತುರ್ಮುಖನ ಸೃಷ್ಟಿಯೇ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಯಕ್ಕಶ್ಚಿತನ ಮಗ, ನಾ ಜನ್ಮ ಕೊಟ್ಟ ಮಗ, ನನ್ನ ವಂಶವನ್ನೇ ಬೆಳಗಬೇಕಾದ ನನ್ನ ಕುಮಾರ, ನನ್ನ ಹೊಸ ಜ್ಯೋತಿಯಿಂದ ಇಂದು ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲವೆಂದರೆ ಛೇ, ಇದೊಂದು ಬದುಕೆ, ಇದೊಂದು ಜನ್ಮವೇ, ಇದೆಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ. ನಾನು ಈ ಸರ್ವಶಕ್ತಿಯನ್ನು ಕಂಡರೆ ಅಧೋವ ಶಕ್ತಿ ನನ್ನ ಎದುರಾಗಿ ಬಂದು ನಿಂತಿದೆ. ಅಧೋವ ಶಕ್ತಿ ನನ್ನ ಪುತ್ರನನ್ನೇ ಶತ್ರುವನ್ನಾಗಿ ಮಾಡಿದೆ. ಅಧೋವ ಶಕ್ತಿ ಅವನಿಗೆ ಸಾವು ಬರೆದಂತೆ ತಡೆದಿದೆ. ಅಧೋವ ಶಕ್ತಿ ನನ್ನನ್ನು ಎದುರಿಸುವ ಧೈರ್ಯ ತುಂಬಿದೆ. ಅಧೋವ ಶಕ್ತಿ ನನ್ನ ಸಾಧ್ಯ ಮಾಡಿ ತಲೆದಗ್ಗಿಸುವಂತೆ ಮಾಡಿದೆ. ಹೋ ದುಷ್ಟನೇ, ಹೋ ನನ್ನ ಕುಲ ವೈರಿಯಾದ ಹರಿಯೇ ಇದಕ್ಕೆಲ್ಲ ಕಾರಣ. ಎಲವೋ ಹರಿ, ಕಪಟಿ, ಮಾಯೋವಿ, ನನ್ನ ಮಗನ ಹೃದಯಾಂತರಾಳವನ್ನು ಹೊಕ್ಕು ಅವನ ತಲೆಯನ್ನು ಕೆಡಿಸಿ ಮನ ಬಂದಂತೆ ಹೊಡಿಸುತ್ತಿರುವೀಯ. ನೀನು ಪೌರುಷವಂತನೇ ಆಗಿದ್ದರೆ, ಪರಮ ಪುರುಷೋತ್ತಮನೇ ನೀನಾಗಿದ್ದರೆ, ನನ್ನಂತ ನಿಜವಾದ ಗಂಡುಗನೇ ನೀನಾಗಿದ್ದರೆ ಬಾ, ಬಂದು ನನ್ನ ಎದುರಿಗೆ ನಿಲ್ಲು. ನಿನ್ನ ಉದರವನ್ನು ಬಗೆದು ನಿನ್ನ ಕರಳುಗಳನ್ನು ಮಾಲೆ ಹಾಕಿಕೊಳ್ಳದಿದ್ದರೆ ನಾನು ಹಿರಣ್ಯಕಶಿಪುವೇ ಅಲ್ಲ, ನಾನು ಹಿರಣ್ಯಕಶಿಪುವೇ ಅಲ್ಲ, ನಾನು ಹಿರಣ್ಯಕಶಿಪುವೇ ಅಲ್ಲ. ಪಾಪ, ನಾನು ನಿನಗೆ ಬಹಳ ದುಃಖ ಕೊಟ್ಟೆ. ಛೇಚಿ, ಇದಕ್ಕೆ ಈ ರೀತಿ ಮಾತನಾಡುತ್ತಿರುವಿರಿ? ನನ್ನ ಮನಸ್ಸಿಗೆ ಹಾಗನ್ನಿಸಿತು. ಕೈಯಾದು, ನನ್ನಲ್ಲಿ ನಿನಗೆ ಅತಿಶಯವಾದ ಪ್ರೀತಿ ಇದೆ ಅಲ್ಲವೇ? ಅಲ್ಲವೇ ಸ್ವಾಮಿ, ನೀವಲ್ಲದೆ ನನಗಾರ ದಿಕ್ಕು. ನೀವೇ ನನ್ನ ಸರ್ವಸ್ವ, ನೀವೇ ನನ್ನ ಆರಾಧ್ಯ ದೈವ. ನಾನು ಅದನ್ನು ಬಲ್ಲೆ. ನಾನೇನ್ ಹೇಳಿದರು ಅದರಂತೆ ನೀನು ನಡೆಯುವೆ ಅಲ್ಲವೇ? ನಿಮ್ಮ ಆಜ್ಞೆ ವಿನಃ ನನಗೆ ಮತ್ತೇನಿದೆ ಸ್ವಾಮಿ? ಪತಿಯ ವಾಕ್ಯವನ್ನು ಪಾಲಿಸಬೇಕಾದ್ದು ಸತಿಯ ಧರ್ಮ. ನಿಜ, ಅದೇ ಅವಳ ಧರ್ಮ. ನಿಜ, ಅದೇ ಅವಳ ಧರ್ಮ. ತೆಗೆದುಕೋ ವಿಷ. ನಾನು ಕುಡಿಯಲೇ? ಇಲ್ಲ, ನಾನು ಹೇಳಿದವರಿಗೆ ಕುಡಿಸಬೇಕು. ನೀನು ನಿನ್ನ ಕೈಯಾರೆ ಪ್ರಹ್ಲಾದ ಕುಮಾರನಿಗೆ ವಿಷಪ್ರಾಶನ ಮಾಡಿಸಬೇಕು. ಹೌದು, ನೀನು ನಿನ್ನ ಕೈಯಾರೆ ಪ್ರಹ್ಲಾದ ಕುಮಾರನಿಗೆ ವಿಷಪ್ರಾಶನ ಮಾಡಿಸಬೇಕು. ನೀನು ನಿನ್ನ ಕೈಯಾರೆ ಪ್ರಹ್ಲಾದ ಕುಮಾರನಿಗೆ ವಿಷಪ್ರಾಶನ ಮಾಡಿಸಬೇಕು.
ನೀನು ಪತಿರ್ವತೆ ತಾನೇ? ಪತಿಯ ಆಜ್ಞೆಯನ್ನು ಉಲ್ಲಂಘಿಸಬಾರದೆಂಬ ನೀತಿ ನಿನಗೆ ತಿಳಿದಿದೆ ತಾನೇ? ಹೋಗು ಹೋಗು, ಪ್ರಹ್ಲಾದನಿಗೆ ವಿಷವನ್ನು ಕುಡಿಸು. ಸ್ವಾಮಿ ಸ್ವಾಮಿ ಸ್ವಾಮಿ, ವಿನೋದಕ್ಕಾಗಿ ಈ ರೀತಿ ಹೇಳುತ್ತಿರುವಿರಾ? ಇದೆಂತಹ ವಿಷಮ ಪರೀಕ್ಷೆ. ಜಗತ್ತಿನಲ್ಲಿ ಯಾರಾದರೂ ಹೆತ್ತ ತಾಯಿ ಹೆತ್ತ ಮಗುವಿಗೆ ವಿಷ ಹಾಕುವಳೇನು? ಅದಕ್ಕಾಗಿಯೇ ನಾನು ನಿನಗೆ ಆಜ್ಞಾಪಿಸುತ್ತಿರುವುದು. ನೀ ಆ ಕೆಲಸ ಮಾಡಬೇಕು. ನೀನು ಅವರಿಗೆ ವಿಷ ಕುಡಿಸಬೇಕು. ಈ ಕೆಲಸವನ್ನು ನೀವೇಕೆ ಮಾಡಬಾರದು? ನಾನೇ ಮಾಡುವಾಗಿದ್ದರೆ ನಿನಗೇಕೆ ನಾನು ಆಜ್ಞಾಪಿಸುತ್ತಿದ್ದೆ? ಇದರಿಂದ ಮುಂದೆ ಆಗುವ ಪರಿಣಾಮ ಏನೆಂದು ತಿಳಿದಿದೆಯೇ? ಏನಾಗುತ್ತದೆ? ಕೊನೆ ಪಾತಕಿಯೊಬ್ಬಳು ಹೆತ್ತ ಮಗುವಿಗೆ ವಿಷ ಹಾಕಿದಳೆಂಬ ಅಪಕೀರ್ತಿಯು ಸೂರ್ಯ ಚಂದ್ರರಿರುವ ತನಕ ಶಾಶ್ವತವಾಗುವುದಿಲ್ಲವೇ ಸ್ವಾಮಿ? ಪತಿಯ ಆಜ್ಞೆಯನ್ನು ಉಲ್ಲಂಘಿಸಿದ ಪರಮ ಪಾತಕಿ ನೀನೆಂಬ ಅಪಖ್ಯಾತಿ ಆಚಂದ್ರಾರ್ಕವಾಗಿ ನಿಲ್ಲುವುದಲ್ಲವೇ ಕಯಾದು? ಇದು ಹೆತ್ತ ಹೊಟ್ಟೆ. ನಿನಗೆ ಹೆತ್ತ ಹೊಟ್ಟೆ ಇಲ್ಲವೇ? ನಿನಗೆ ಮಾತ್ರ ಪುತ್ರ ವ್ಯಾಮೋಹ. ನಾವು ಹೃದಯ ಶೂನ್ಯರು. ಯಾವ ತಪ್ಪಿಗಾಗಿ ನನಗೆ ಈ ಶಿಕ್ಷೆ? ಇಂತಹ ಮಗನನ್ನು ಹೆತ್ತ ತಪ್ಪಿಗೆ. ಹೇಳು ಕಯಾದು, ಹೇಳು ಕಯಾದು, ಈ ಕೆಲಸ ನಿಂದ ಸಾಧ್ಯವಿಲ್ಲವೋ ಹೇಳು. ಪರಮೇಶ್ವರ, ಹೆತ್ತ ಮಗುವಿಗೆ ವಿಷ ಹಾಕಿದಳೆಂಬ ಅಪಕೀರ್ತಿಯನ್ನಿಟ್ಟುಕೊಂಡು ಈ ಜಗತ್ತಿನಲ್ಲಿ ಬದುಕಿರಬೇಕೆ? ಇಲ್ಲ ಇಲ್ಲ. ಶಂಭೋ ಶಂಕರ ಮಹದೇವ, ತಾಳಿನು ನಾನೇ ಶೋಕವಾ ಪರಿಹರಿಸೋನೇ ಪರಶಿವ. ಭಕ್ತಳ ಕಾಯೋ ಸತ್ಯ ಶಿವ. ಶಂಭೋ ಶಂಕರ ಮಹದೇವ, ತಾಳಿನು ನಾನೇ ಶೋಕವಾ ಪರಿಹರಿಸೋನೇ ಪರಶಿವ. ಭಕ್ತಳ ಕಾಯೋ ಸತ್ಯ ಶಿವ. ಶಂಭೋ ಶಂಕರ ಮಹದೇವ. ಹಾಲನ್ನು ಕುಡಿಸಿದ ಕಂದನಿಗೆ ಹಾಲ ಹಲವನ್ನು ನೀಡುವುದೇ? ಹಾಲನ್ನು ಕುಡಿಸಿದ ಕಂದನಿಗೆ ಹಾಲ ಹಲವನ್ನು ನೀಡುವುದೇ? ಏತಕ್ಕೆ ನನಗೆ ಈ ಶಿಕ್ಷೆ?
ಅಮ್ಮ, ಏಕಮ್ಮ ಹೀಗಿದ್ದಿ? ಏಕಮ್ಮ ಅಳುತ್ತಿರುವೆ? ಹೆಣ್ಣಾಗಿ ಹುಟ್ಟಿದ್ದಕ್ಕೆ ಕಂದ, ನಿನ್ನನ್ನು ಮಗನಾಗಿ ಪಡೆದಿದ್ದಕ್ಕೆ. ನಾನೇನು ತಪ್ಪು ಮಾಡಿದೆ? ನೀನು ಹರಿಧ್ಯಾನ ಮಾಡುವುದೇ ತಪ್ಪು. ಮತ್ತೆ ಇನ್ಯಾರ ಧ್ಯಾನ ಮಾಡಬೇಕು? ನಿನ್ನ ತಂದೆಯವರ ಧ್ಯಾನ. ಓಹೋ, ನಮ್ಮ ತಂದೆ ನಾರಾಯಣನಿಗಿಂತ ದೊಡ್ಡವನೇ? ಹಾಗೆಲ್ಲ ಹೇಳಬಾರ್ದು ಕಂದ. ನಿನ್ನ ತಂದೆಯೇ ಸರ್ವೇಶ್ವರ. ಅಮ್ಮ, ಹುಟ್ಟು ಸಾವುಗಳಿಲ್ಲದವನು ಜಗದೀಶ್ವರ, ಆದಿ ಅಂತ್ಯಗಳಿಲ್ಲದವನು ಲೋಕೇಶ್ವರ. ಸಕಲ ಜೀವಿಗಳಿಗೆಲ್ಲ ಒಬ್ಬನೇ ಆ ಪರಮೇಶ್ವರ. ನಾರಾಯಣನೊಬ್ಬನೇ ಸತ್ಯ ನಿತ್ಯ. ಕುಮಾರ, ಕಂದ, ನಿನ್ನಷ್ಟು ತಿಳುವಳಿಕೆ ನನಗಿಲ್ಲ ಮಗನೇ. ಆದರೆ ತಾಯಿಯ ಬಯಕೆ ನೀನು ಸದಾ ಚಿರಂಜೀವಿಯಾಗಿರಬೇಕು. ನಿನ್ನ ಆಶೀರ್ವಾದವಿರುವಾಗ ನಾನು ಚಿರಂಜೀವಿಯೇ ಅಮ್ಮ. ಇಲ್ಲ ಕಂದ, ಇಲ್ಲ ಮಗನೇ. ಇಂದು ನಿನ್ನ ಹೆತ್ತ ತಾಯಿಯೇ ನಿನಗೆ ಮೃತ್ಯು ಆಗಿ ಬಂದಿದ್ದಾಳೆ. ನಿಮ್ಮ ತಂದೆಯವರ ಆಜ್ಞೆ, ನಾನೇ ನನ್ನ ಕೈಯಾರೆ ನಿನಗೆ ವಿಷವನ್ನು ಕುಡಿಸಬೇಕಂತೆ. ಹೆತ್ತ ತಾಯಿಯು ತುಟ್ಟಿಟ್ಟ ಕಂದನಿಗೆ ಹಾಲವ ಉಣಿದುವಳೆ, ಪಿತನಾನತಿಯಂತೆ ಸುತನಿಗೆ ವಿಷವನು ನೀಡಮ್ಮ, ನೀಡಮ್ಮ, ನೀಡಮ್ಮ. ಕುಮಾರ, ಕುಮಾರ, ಹೆತ್ತ ತಾಯಿಯ ಮೇಲೆ ನಿನಗೆ ಏಕೆ ಇಷ್ಟೊಂದು ಪ್ರೀತಿ? ಆ ಹರಿಯ ಮೇಲೆ ಏಕೆ ನಿನಗೆ ಇಷ್ಟೊಂದು ಭಕ್ತಿ? ಹರಿಯ ನಂಬಿದರೆ ವಿಷವು ಅಮೃತವಮ್ಮ, ಹರಿಯ ನಂಬದಿರೆ ಅಮೃತವು ವಿಷವಮ್ಮ. ಅಮ್ಮ, ಅಮ್ಮ, ಅಮ್ಮ. ಕಂದ, ಕಂದ, ಈ ನಿನ್ನ ಹರಿಧ್ಯಾನದಿಂದ ನಿನಗೆ ಉಳಿಗಾಲವಿಲ್ಲ ಕಂದ, ಉಳಿಗಾಲವಿಲ್ಲ. ಕುಮಾರ, ಕೊಡಮ್ಮ, ಕೊಡು. ಹಾಲು ಕೊಟ್ಟು ಬೆಳೆಸಿದ ತಾಯಿ ವಿಷ ಕೊಡುವಳೆ, ಜನ್ಮ ಕೊಟ್ಟ ತಾಯಿ ಮೃತ್ಯುವಾಗುವಳೆ. ನೀ ಕೊಟ್ಟ ವಿಷ ಅಮೃತವೇ ಹೊರತು ವಿಷವಲ್ಲ. ಕೊಡಮ್ಮ, ಕೊಡು. ಆನಂದದಿಂದ ಕುಡಿಯುತ್ತೇನೆ. ಕಂದ, ಕಂದ. ಅಮ್ಮನ ಕಣ್ಣೀರು ನೋಡಿ ನಿನಗೆ ಕನಿಕರ ಬರುತ್ತಿಲ್ಲವೇ ಕಂದ? ನನಗೋಸ್ಕರವಿಲ್ಲದಿದ್ದರು ನಿನ್ನ ತಂದೆಯವರಿಗೋಸ್ಕರ ಒಂದೇ ಒಂದು ಬಾರಿ ಅವರೇ ಪರಮೇಶ್ವರನೆಂದು ಹೇಳಿಬಿಡು ಕಂದ, ಹೇಳಿಬಿಡು. ಹೇಗಮ್ಮ ಸಾಧ್ಯ? ನನ್ನ ರಕ್ತದ ಕಣಕಣಗಳಲ್ಲಿಯೂ ನರನಾಡಿಗಳಲ್ಲೂ ಅಣುರೇಣು ತೃಣಕಾಷ್ಟಗಳಲ್ಲಿ ಆ ಶ್ರೀಹರೇ ತುಂಬಿರುವಾಗ ಅವನನ್ನು ಮರೆಯಲು ಸಾಧ್ಯವೇ? ಅದಕ್ಕಿಂತ ವಿಷ ಕುಡಿಯುವುದೇ ಮೇಲು. ಕುಮಾರ, ಪ್ರಹ್ಲಾದ! ಅಮ್ಮ, ಅಮ್ಮ. ಕುಮಾರ, ವಿಷವು ನಿನಗೇನು ಮಾಡಲಿಲ್ಲವೇ? ಇಲ್ಲವಮ್ಮ. ಏನು ಮಾಡಲಿಲ್ಲ, ಏನು ಮಾಡಲಿಲ್ಲ. ಬೆಂಕಿ ಸುಡದವನನ್ನು, ಸರ್ಪ ಕಚ್ಚದವನನ್ನು, ಆನೆ ತುಳಿಯದವನನ್ನು, ಕಯಾದು ನೀ ಕೊಟ್ಟ ವಿಷವನನ್ನು ಕೊಲ್ಲುತ್ತದೆ ನಾನು ಭಾವಿಸಿದರೆ ನಮಗಿಂತ ತಿಳಿಗೇಡಿಗಳು ಜಗತ್ತಿನಲ್ಲಿ ಯಾರೂ ಇರಲು ಸಾಧ್ಯವಿಲ್ಲ. ಕಯಾದು, ತಾಯಿಗಿಂತ ಪವಿತ್ರವಾದ ವಸ್ತು ದೇವರು ಯಾರೂ ಇಲ್ಲ. ಈ ನಿನ್ನ ಮಗ ನಿನಗಾಗಿ ಆದರೂ ನಿನ್ನ ಕಣ್ಣೀರಿಗಾಗಿ ಆದರೂ ಬೆಲೆ ಕೊಟ್ಟು ಹರಿನಾಮ ಸ್ಮರಣೆ ಬಿಡುತ್ತಾನೆ ಎಂದು ಭಾವಿಸಿದ್ದೆ.
ಹೋದರೆ ಸುಳ್ಳವಾಯಿತು. ಇವನು ಸಾಧಾರಣನಲ್ಲ. ನನ್ನನ್ನು ಕೊಲೆಗಾರನಾಗಿಯೇ ಮಾಡಲು ಬಂದಿರೋ ಘಾತಕ. ತಂದೆ ಹಿಂದಲೇ ಮಗನ ಸಂಹಾರ ಹೋಗಬೇಕೆಂದಿದ್ದರೆ ಅದನ್ನು ತಪ್ಪಿಸಲು ಯಾರಿಗ ಸಾಧ್ಯ? ಇಲ್ಲ ಇಲ್ಲ, ನನ್ನ ಕಣ್ಣನ್ನು ನಾನು ಬಿಡುವುದಿಲ್ಲ. ಯಾರವನು? ಅವನೇ ಶ್ರೀಮನ್ನಾರಾಯಣ. ನಾರಾಯಣ ಚಲೆಯಲುವ ಕಡುಮೂರ್ಖ ನುಡಿಯದಿರು ಮತ್ತೊಮ್ಮೆ ಸೀಳುವೆನು ಹರಿಯನುವ ನಾಲಿಗೆಯನ. ಕಡುವೈರಿನ ಮಗವನು, ಕಡುವೈರಿನ ಮಗವನು ಮೃಡನಾಣೆ ಹೇಳುವೆನು ಬಡಿದು ಕೊಲ್ಲುವೆ ಛೈ ತೋರು ಅವನ. ಆಕಾಶವೇ ವದನ, ಸೂರ್ಯ ಚಂದ್ರರೇ ನಯನ, ಗ್ರಹ ತಾರೆಗಳೇ ಅವನ ಆಭರಣವು, ಸಿಡಿಲು ಗುಡುಗೆ ನಗುವು, ಬ್ರಹ್ಮಾಂಡವೇ ತನುವು, ಪಾತಾಳದಲ್ಲಿ ಹುದು ಹರಿಚರಣವು. ಪಾತಾಳದಲ್ಲಿ ಹರಿಚರಣ ವಿಶ್ವವನ್ನು ಆಳುತಿಹ ದಾನವೇಶ್ವರನೆದುರು ವಿಶ್ವರೂಪಿಯು ಹರಿಯು ಎನ್ನುವೆಯ ಮೂಡ. ದಿಟ್ಟತನವಿದ್ದರೆ ಎದುರಿಸಲಿ ನನ್ನನ್ನು, ಮೆಟ್ಟಿ ಸಿಗಿಯುವೆ ಅವನ ಶಿರವನ. ಭಕ್ತಿ ನಂಬಿಹೆ ನಾನು, ಶಕ್ತಿ ನಂಬಿಹೆ ನೀನು, ಪ್ರೇಮದಲ್ಲಿ ನಾ ಕರೆವೆ, ದ್ವೇಷದಲ್ಲಿ ನೀ ಕರೆವೆ, ಇಬ್ಬರಲು ಹಾರಿಯೇ ತುಂಬಿರುವನು, ಕೂಗಿದರೆ ನನ್ನಾಣೆ ಬಾರದಿಹನು, ಬಾರದಿಹನು. ಯಜಸಪ್ಪಳ ಕೇಳಿ ನಡುಗಿ ಓಡಿದ ಹೇಳಿ ಬಾ ಎಂದು ಕೂಗಿದರೆ ಬರುವನೇನೋ. ಗೆಜ್ಜೆ ಕಟ್ಟಿ ಕುಣಿದ ಮೋಹಿನಿಯು ಆ ಹರಿಯು, ಗಂಡೆದೆಯ ಗುಂಡಿಗೆಯು ಅವನಿಗುಂಟೇನೋ, ಗಂಡೆದೆಯ ಗುಂಡಿಗೆಯು ಅವನಿಗುಂಟೇನೋ, ಅವನಿಗುಂಟೇನೋ. ಹರಿನಿಂದ ತರವಲ್ಲ, ಹರಿವೈರ ಸರಿಯಲ್ಲ, ಹರಿಗೆಂದ ಅಧಿಕರು ಇನ್ನಾರೂ ಇಲ್ಲ, ಹರಿಯ ಬಿಟ್ಟರೆ ನಮಗೆ ಮುಕ್ತಿ ಇಲ್ಲ, ಮುಕ್ತಿ ಇಲ್ಲ, ಮುಕ್ತಿ ಇಲ್ಲ. ಹೋಗು, ಬಾಯಿ ಮುಚ್ಚು. ಭಕ್ತಿ ಮುಕ್ತಿಗಳ ಪಳ್ಳುನುಡಿಗಳನ್ನು ನಾಡಿ ನಮ್ಮನ್ನೇ ಹುಡುಕ್ತಿರುವೆಯಾ ಅವಿವೇಕಿ? ಹರಿ ಹರಿ ಎಂದು ಗಂಟಲು ಹಾರಿಸಿಕೊಳ್ಳುವೆ ಇಲ್ಲ. ಎಲ್ಲಿದ್ದಾನೋ ನಿನ್ನ ಹರಿ? ಎಲ್ಲೆಲ್ಲೂ ಇರುವನು, ಸಕಲ ಚರಾಚರ ವಸ್ತುಗಳಲ್ಲಿ, ಅಣುರೇಣು ತೃಣಕಾಷ್ಟಗಳೆಲ್ಲದರಲ್ಲೂ ಇರುವನು. ಅವನಿಲ್ಲದ ಸ್ಥಳವೇ ಇಲ್ಲ. ಅಣುರೇಣು ತೃಣಕಾಷ್ಟಗಳೆಲ್ಲದರಲ್ಲೂ ಇರುವೆನು. ಇರುವನು. ಈ ಭೂಮಿಯಲ್ಲಿ ಅಲ್ಲಿಯೂ ಇರುವನು, ಆಕಾಶದಲ್ಲಿ ಅಲ್ಲಿಯೂ ಇರುವನು, ಬೆಂಕಿಯಲ್ಲಿ ಅಲ್ಲಿಯೂ ಇರುವನು, ನೀರಿನಲ್ಲಿ ಅಲ್ಲಿಯೂ ಇರುವನು, ಗಾಳಿಯಲ್ಲಿ ಅಲ್ಲಿಯೂ ಇರುವನು, ನನ್ನಲ್ಲಿ ನಿನ್ನಲ್ಲಿಯೂ ಇರುವನು, ನಿನ್ನಲ್ಲಿ ನನ್ನಲ್ಲಿಯೂ ಇರುವನು. ನಿನ್ನಲ್ಲಿ ಇದ್ದಿರಬಹುದು, ನಿನ್ನಲ್ಲಿದ್ದರೂ ಇರಬಹುದು. ಈ ಅರಮನೆಯಲ್ಲಿರುವನೇ? ಇರುವನು.
ಎಲ್ಲಿ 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 ನೋಡಬೇಕಂದರೆ ಅಲ್ಲಿ. ಎಲ್ಲಿ ನೋಡಬೇಕೆಂದರೆ ಅಲ್ಲಿ, ಎಲ್ಲಿ ನೋಡಬೇಕೆಂದರೆ ಅಲ್ಲಿ. ಎಲ್ಲಿ ಅತನು ಜಾತ ಹೋದವನೆಲ್ಲಿಹನು ಜಾತ, ಎಲ್ಲಿ ಅತನು ಜಾತ ಅವನು ಎಲ್ಲಿಹನು ಜಾತ. ಇಲ್ಲದಿಲ್ಲ ತಾತ ಮಾಧವನಿಲ್ಲದಿಲ್ಲ ತಾತ, ಇಲ್ಲದಿಲ್ಲ ತಾತ ಮಾಧವನಿಲ್ಲದಿಲ್ಲ ತಾತ. ಚಪಲನೇನ ಜಾತ ಹೋದವ ಚಪಲನೇನ ಜಾತ, ಚಪಲನೇನ ಜಾತ ಹರಿಯೋ ಚಪಲನೇನ ಜಾತ. ಚಪಲ ಕೊಡುವ ತಾತ ಮಾಧವ ಚಪಲ ಕೊಡುವ ತಾತ, ಚಪಲ ಕೊಡುವ ತಾತ ಮಾಧವ ಚಪಲ ಕೊಡುವ ತಾತ. ಹೆಂಗಸೇನ ಜಾತ ಹೋದವ ಹೆಂಗಸೇನ ಜಾತ, ಹೆಂಗಸೇನ ಜಾತ ಹೋದವ ಹೆಂಗಸೇನ ಜಾತ. ಬಂಗಗೈವ ತಾತ ಮಾಧವ ಬಂಗಗೈವ ತಾತ, ಬಂಗಗೈವ ತಾತ ಮಾಧವ ಬಂಗಗೈವ ತಾತ. ಭಿಕ್ಷುವೇನ ಜಾತ ಹೋದವ ಭಿಕ್ಷುವೇನ ಜಾತ, ಭಿಕ್ಷುವೇನ ಜಾತ ಅವನು ಭಿಕ್ಷುವೇನ ಜಾತ. ಪಕ್ಷಿ ಗಮನ ತಾತ ಮಾಧವ ಪಕ್ಷಿ ಗಮನ ತಾತ, ಪಕ್ಷಿ ಗಮನ ತಾತ ಮಾಧವ ಪಕ್ಷಿ ಗಮನ ತಾತ. ಹೊಣಕ್ಕೆ ಬೀರು ಜಾತ ಅವನನ್ನು ಹೊಣಕ್ಕೆ ಬೀರು ಜಾತ, ಹೊಣಕ್ಕೆ ಬೀರು ಜಾತ ಅವನನ್ನು ಹೊಣಕ್ಕೆ ಬೀರು ಜಾತ. ಕೆಣಕಿ ನೋಡು ತಾತ ಹರಿಯನು ಕೆಣಕಿ ನೋಡು ತಾತ, ಕೆಣಕಿ ನೋಡು ತಾತ ಹರಿಯನು ಕೆಣಕಿ ನೋಡು ತಾತ. ಮರಣ ಕಂಜಿ ಅವನು ಮರೆಯಲ್ಲಿ ಅಡಗಿ ಕುಳಿತನೇನು, ಮರಣ ಕಂಜಿ ಅವನು ಮರೆಯಲ್ಲಿ ಅಡಗಿ ಕುಳಿತನೇನು. ಶರಣ ಜನರ ಪರಮ ಕರೆದರೆ ಓಡಿ ಬರುವ ತಾತ, ಶರಣ ಜನರ ಪರಮ ಕರೆದರೆ ಓಡಿ ಬರುವ ತಾತ. ಕಂಬವೇನ ಜಾತ ಹೋದವ ಕಂಬವೇನ ಜಾತ, ಕಂಬವೇನ ಜಾತ ಅವನು ಕಂಬವೇನ ಜಾತ. ಚೀಳಿ ನೋಡು ತಾತ ಕಂಬವ ಚೀಳಿ ನೋಡು ತಾತ, ಚೀಳಿ ನೋಡು ತಾತ ಕಂಬವ ಚೀಳಿ ನೋಡು ತಾತ. ಹೋಗು ಈ ಕಂಬದಲ್ಲಿರುವನೇ, ಇರುವನು ಈ ಕಂಬದಲ್ಲಿ ಇರುವನು ಹೋ ಕಂಬದಲ್ಲಿ ಇರುವನು, ಅಲ್ಲಿ ಅಲ್ಲಿಯೂ ಇರುವನು, ಈ ಕಂಬದಲ್ಲಿ ಅಲ್ಲಿಯೂ ಇರುವನು, ಈ ಕಂಬದಲ್ಲಿ ಅಲ್ಲಿಯೂ ಇರುವನು, ಈ ಕಂಬದಲ್ಲಿ ಅಲ್ಲಿಯೂ ಇರುವನು. ಅಲ್ಲಿಯೂ ಇದ್ದಾನೆ. ಬಲೆ ಬಲೆ ಪ್ರಹ್ಲಾದ ಕುಮಾರ, ಛಲದವರೆಂದರೆ ನೀನೇ ಸರಿ. ವೈಕುಂಠವನ್ನೆಲ್ಲ ಗಲಭರಿಸಿದರೂ ಕಾಣಲಾಗದ ಈ ನನ್ನ ಕುಲ ವೈರಿಯನ್ನು ಇಂತಲಿಯೇ ತೋರಿಸಿಬಿಟ್ಟೆಯ ಮಗನೇ. ನಿನ್ನನ್ನು ಮಗನನ್ನಾಗಿ ಪಡೆದ ನನ್ನ ಜನ್ಮ ಸಾರ್ಥಕ ಸಾರ್ಥಕ. ತಂದೆ ತಂದೆ ಭಯಪಡಬೇಡ ಮಗನೇ, ಇವನ ಮಾಯಾಜಾಲ ನನ್ನ ಮುಂದೆ ನಡೆಯುವುದಿಲ್ಲ. ಗಾಳಿಗೆ ಸಿಕ್ಕ ತರಗಿನಿಂದ ತೂರಿ ಬಿಡುತ್ತೇನೆ. ಏನೋ ಕಪಟಿ, ವಂಚಕಿ, ಮೋಸಗಾರ, ಹಂದಿಯಾಗಿ ಬಂದು ನನ್ನ ತಮ್ಮನನ್ನು ಕೊಂದೆ. ಈಗ ಈ ಸಿಂಹಕ್ಕೆ ಸಿಂಹವಾಗಿ ಬಂದಿರುವೆಯೋ? ಹಿಂದಿಗೆ ನಿನ್ನ ಪರಿಸಮಾಪ್ತಿ. ನಾರಾಯಣ ನಾರಾಯಣ ಪ್ರಹ್ಲಾದ, ನಾರಾಯಣ. ಭಯಪಡಬೇಡ ಕಂದ. ಜಗದೋದ್ಧಾರಕನಾದ ಶ್ರೀಮನ್ನಾರಾಯಣನೇ ನಿನಗಾಗಿ ಅವತಾರವೆತ್ತಿ ಬಂದಿರುವನು. ಭಕ್ತಿಯಿಂದ ಅವನನ್ನು ಪ್ರಾರ್ಥಿಸು, ಎಲ್ಲವೂ ಶುಭವಾಗಲಿ. ನಮೋ
ನಮೋ ನರಸಿಂಹ ನಮೋ ನಮೋ ನರಸಿಂಹ ಕರುಣೆ ತೋರೋ ನರಸಿಂಹ ಅಭಯ ನೀಡೋ ನರಸಿಂಹ ಶಾಂತನಾಗೋ ನರಸಿಂಹ ನಮೋ ನಮೋ ನರಸಿಂಹ ನಮೋ ನಮೋ ನರಸಿಂಹ ನಮೋ ನಮೋ ನರಸಿಂಹ ನಾರಾಯಣ ನಾರಾಯಣ ನಿನ್ನ ಭಕ್ತಿಗೆ ಮೆಚ್ಚಿರುತ್ತೇನೆ. ನಿನಗೇನು ಹೊರಬೇಕು ಕೇಳಿಕೊ. ತಂದೆ, ನನ್ನ ತಂದೆ ಮಾಡಿದ ಅಪರಾಧವನ್ನು ಕ್ಷಮಿಸಿ ಅವನಿಗೆ ಮುಕ್ತಿಯನ್ನು ದಯಪಾಲಿಸು ತಂದೆ. ಪ್ರಹ್ಲಾದ, ನಿನ್ನ ತಂದೆ ಹಾಗೂ ನಿನ್ನ ಚಿಕ್ಕಪ್ಪ ನನ್ನ ವೈಕುಂಠದ ದ್ವಾರಪಾಲಕರಾದ ಜಯ ವಿಜಯರು ಶಾಪಗ್ರಸ್ತರಾಗಿ ಈ ರೀತಿ ಜನಿಸಿದರಷ್ಟೇ. ಕೇಳು, ಬೇರೇನು ಹೊರಬೇಕು ಕೇಳಿಕೊ. ನನಗೆ ಬೇಕಾದವರ ನಿನಗೆ ತಿಳಿಯದೆ ಜನ್ಮ ಜನ್ಮಾಂತರಗಳಲ್ಲೂ ನಾನು ನಿನ್ನ ಭಕ್ತನಾಗಿರುವಂತೆ ಅನುಗ್ರಹಿಸು ತಂದೆ. ತಥಾಸ್ತು. ನಮೋ ನಮೋ ನರಸಿಂಹ ಕರುಣೆ ತೋರೋ ನರಸಿಂಹ ನಮೋ ನಮೋ ನರಸಿಂಹ ನಮೋ ನಮೋ ನರಸಿಂಹ ನಮೋ ನಮೋ ನರಸಿಂಹ ಸಾಂಬಜೈ ನಮ ಪಾರ್ವತೇ ಅಲರ ನಿರಂಜನ ಮಹಾಪ್ರಭು ಶ್ರೀ ಪ್ರಹ್ಲಾದ ಕುಮಾರನಿಗೆ ಪ್ರಹ್ಲಾದ ಕುಮಾರನಿಗೆ ಹರಿಭಕ್ತನಾದ ಪ್ರಹ್ಲಾದ ಕುಮಾರನಿಗೆ